ಪರಿಚಯ ಆಗೋದಾದ್ರೆ ಸರ್? ಸರ್, ಮಂಜುನಾಥ, ವಿಜಯಪುರ, ದೇವನಹಳ್ಳಿ ತಾಲೂಕು. ಅಂದರೆ ನೀವು ಎಷ್ಟು ವರ್ಷದಿಂದ ಈ ವ್ಯವಸಾಯದಲ್ಲಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿದ್ದೀರಾ ಅಂತ? 10 ವರ್ಷದಿಂದ ತೊಡಗಿದ್ದೀವಿ. ಅಂದರೆ ಮುಂಚೆ ಎಲ್ಲ ಚಿಲ್ಲರೆ ಬೆಳೆ ತರಕಾರಿ ಆ ಥರ ಬೆಳೀತಿದ್ವಿ, ಮತ್ತು ಗ್ರೇಪ್ಸ್ಗೆ ಹೋದ್ವಿ, ಗ್ರೇಪ್ಸಲ್ಲಿ ದಿಲ್ಕುಶ್ ಬೆಳೀತಿದ್ವಿ, ಈಗ ಸೀಡ್ಲೆಸ್ ಮಾಡಿದ್ದೀವಿ. ಮತ್ತು ಅದ್ರಿಗೆ ಖರ್ಚಿಗೆಲ್ಲ ಮೇಂಟೈನ್ ಮಾಡಬೇಕು ಅಂತ ಫ್ಲವರ್ಸ್ಗೆ ಹೋಗಿ ಹೂ ಬೆಳೆಗಳಿಗೆ ಹೋಗಿದ್ದೀವಿ. ನಿಮ್ಮ ಒಂದು ಜಮೀನಿನ ವಿಸ್ತೀರ್ಣಕ್ಕೆ ಬಂದರೆ ಸೊ ಎಷ್ಟಿದೆ ಈಗ, ಹೇಗೆಲ್ಲ ನೀರಾವರಿ ಇದೆ ಅಂತ? ಸರ್, ಮೊದಲೆಲ್ಲ ನೀರಿರಲಿಲ್ಲ. 1800 ಅಡಿವರೆಗೂ ಬೋರ್ ಕೊರಿಸಿದ್ದೀವಿ. ಆಗ ಬರೀ ಗ್ರೇಪ್ಸ್ ಒಂದೇ ನೋಡ್ಕೊತಿದ್ವಿ. ಈಗ ಬೋರ್ಗಳೊಂದು 40 ಲಕ್ಷ ಆಳು ಮಾಡಿ ಮತ್ತು ವ್ಯವಸಾಯ ಬೇಡ ಅಂತ ಬಿಟ್ಟು ಮತ್ತು ಕೆರೆಗಳಿಗೆ ನೀರು ಬಂದ ಮೇಲೆ ವ್ಯವಸಾಯ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡಿದ್ಮೇಲೆ ಈಗ 200 ಅಡಿಗೆಲ್ಲ ನೀರು ಬಂದಿದೆ. ಈಗ 7 ಎಕರೆ ಜಮೀನಿದೆ, ಅದರಲ್ಲೊಂದು 4 ಎಕರೆ ಸ್ವಂತದ್ದು, ಒಂದು 3 ಎಕರೆ ಲೀಸಿಗೆ ತೊಗೊಂಡಿದ್ದೀವಿ. ಉಳಿದಿದ್ದರಲ್ಲೆಲ್ಲ ರೋಸು, ಇದು ಸೇವಂತಿಗೆ, ಮತ್ತು ದಾಳಿಂಬೆ, ದ್ರಾಕ್ಷಿ, ಈ ಥರ ಎಲ್ಲ ಪಸ್ ಬೆಳೆಗಳು ಇಡ್ತಾಯಿದ್ದೀವಿ. ಪರ್ಟಿಕ್ಯುಲರ್ ಆಗಿ ಸೊ ಈ ಹೂವಿನ ಬೆಳೆಗೆ ಬರೋದಾದರೆ ಹೂವಿನಲ್ಲಿ ಯಾವೆಲ್ಲ ವಿಧಾನಗಳನ್ನು ನೀವು ಬೆಳಿತೀರಾ ಅಂತ ಹೇಳ್ಬಿಟ್ಟು? ಹೂವಿನ ವಿಧಾನಗಳಂದರೆ ಈಗ ಇದು ಕ್ರೈಶಾಂತಮ್ಮು, ಮತ್ತು ಸುವರ್ಣ ಎಲ್ಲೋ ಅಂತ ಅದೊಂದು ತಳಿ ಬೆಳೀತಾಯಿದ್ದೀವಿ. ಅದು ಬಿಟ್ಟರೆ ಲಾಸ್ಟ್ ಟೈಮ್ ಹಾರ್ವೆಸ್ಟಿಂಗ್ ಆಗಿದ್ದು ಅರಿಣಿ ವೈಟ್ ಅಂತ ಒಂದು ಕೊಟ್ಟಿದ್ವಿ ಸರ್. ಒಂದು ಮಾತು ಹೇಳಿದ್ರೆ ಮುಂಚೆ ತರಕಾರಿಗಳು ಬೆಳೀತಿದ್ವಿ, ಮತ್ತೆ ಈಗ ಹೂವುಗಳನ್ನು ಜಾಸ್ತಿ ಬೆಳೀತಾ ಇದೀವಿ ಅಂತ? ಹೌದು ಸರ್. ಸೊ ಏನು ಸರ್, ಏನು ಇದಕ್ಕೆ ಶಿಫ್ಟ್ ಆಗೋದಕ್ಕೆ ಕಾರಣಗಳು? ಶಿಫ್ಟ್ ಆಗೋದಕ್ಕೆ ಕಾರಣ ಸರ್, ಈಗ ಯಾವ ತರಕಾರಿನೂ 50-100 ಅಂದರೆ ಮಾರೋಕ್ಕೆ ಆಗಲ್ಲ. ಅಲ್ಲಿ ಬೆಳಿಬೇಕಂದ್ರೆ ಖರ್ಚು ಜಾಸ್ತಿನೇ ಇರುತ್ತೆ. ಇಲ್ಲಿ ತರಕಾರಿಗಳಲ್ಲಿ ಇಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೇ 10 ರೂಪಾಯಿಗೆ ಮಾರಿ 50ಕ್ಕೆ ಮಾರೋರ್ಗೆ ಲಾಭ ಹೊರತು ರೈತನಿಗಿಲ್ಲ. ಈ ಹೂವು ಹಂಗಲ್ಲ. ಇದನ್ನು ಯಾಕೆ ಇದಕ್ಕೆ ಬೆಲೆ ಇರುತ್ತೆ ಅಂದರೆ, ಇದು ಲೈಟಿಂಗ್ ಪರ್ಪಸಲ್ಲಿ ಮಾಡಿದ್ರೆ 20-30 ದಿನಕ್ಕೆ ಹಾರ್ವೆಸ್ಟಿಂಗ್ ಮುಗ್ದೋಗುತ್ತೆ. ಇದು ಅಲ್ಲಿಗೆ ಒಬ್ಬ ರೈತಂಗೆ ಸಿಗಲಿಲ್ಲ ಅಂದರೆ ಇನ್ನೊಬ್ಬ ರೈತಂಗೆ ಬೆಲೆ ಸಿಕ್ಕೇ ಸಿಗುತ್ತೆ. ಅದರಿಂದ ಈ ಹೂವು ಬೆಳೆಗೆ ಹೋದ್ವಿ ಸರ್, ಸೇವಂತಿಗೆ ಬೆಳೆಗೆ. ಈಗ ಇರ್ತಕ್ಕಂಥ ವೆರೈಟಿ ಯಾವುದು, ಮತ್ತು ಇದನ್ನು ಏನು ಯಾಕೋಸ್ಕರ ಆಯ್ಕೆ ಮಾಡಿದ್ರಿ? ಇದು ಕ್ರೈಶಾಂತಮ್ ಅಂತ. ಇದು ಮದುವೆ ಹಬ್ಬ ಸಮಾರಂಭಗಳು ಇದ್ದರೆ ಮಾತ್ರ ಹೋಗುತ್ತೆ, ಇಲ್ಲಾಂದರೆ ಸ್ವಲ್ಪ ಬೆಲೆ ಕಮ್ಮಿ ಆಗುತ್ತೆ ಇದಕ್ಕೆ. ಯಾಕಂದರೆ ಇದು ಡೆಕೋರೇಷನ್ಗಂತ ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ ಸರ್, ಇನ್ನೊಂದು ಮುಖ್ಯವಾಗಿ ಈ ಕ್ರೈಸಾಂಥಮಮ್ ಏನಂತಂದ್ರೆ ವೈಟು? ವೈಟ್ ಸರ್, ಕ್ರೈಸಾಂಥಮಮ್ ವೈಟ್ನ. ಸೊ ಯಾವೆಲ್ಲ ಕಾಲಮಾನಗಳಲ್ಲಿ ಬೆಳಿಬೋದು, ಮತ್ತು ಏನೇನು ಡಿಫಿಕಲ್ಟೀಸ್ ಅಂದರೆ ಏನೇನು ತೊಂದರೆಗಳಿರುತ್ತೆ, ಯಾವ್ಯಾವ ಟೈಮಲ್ಲಿ ಸೂಕ್ತವಾಗಿರುತ್ತೆ ಬೆಳೆಯೋಕ್ಕೆ? ಸರ್, ಇದು ವರ್ಷದಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಬೆಳಿಬೋದು. ಬೇಸಿಗೆ ಟೈಮಲ್ಲಿ ಶೇಡ್ ನೆಟ್ ಹಾಕ್ಕೊಂಡ್ರೆ ಉತ್ತಮ. ಮತ್ತು ಇದು ಬೇಸಿಗೆ ಟೈಮಲ್ಲಿ ಥ್ರಿಪ್ಸ್ ಅವಳಿ ಜಾಸ್ತಿ ಇರುತ್ತೆ, ಆ ಥ್ರಿಪ್ಸ್ ಕಂಟ್ರೋಲ್ ಮಾಡಿ ಬೆಳೆದ್ರೆ ಕಾಸಾಗುತ್ತೆ. ಸರಿ, ಈಗ ಒಂದು ಅಂದರೆ ನೀವು ಹೇಳ್ತಿದ್ರೆ ಹೆಚ್ಚು ಗೊಬ್ಬರಗಳನ್ನು ಹಾಕಿ, ಅಂದರೆ ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕಿ ಸೊ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಆ ಥರ ಮಾಡೋದ್ರಿಂದ ಏನೆಲ್ಲ ಅಡ್ವಾಂಟೇಜ್ಗಳು? ಹೆಚ್ಚು ಗೊಬ್ಬರಗಳು ಹಾಕಿದ್ರೆ ಆ ರೋಗಗಳು ಬರಲ್ಲ, ಇಳುವರಿ ಚೆನ್ನಾಗಿ ಬರುತ್ತೆ, ಮತ್ತು ಅದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ, ಮತ್ತು ಭೂಮಿ ಹಾಳಾಗಲ್ಲ. ಫರ್ಟಿಲೈಸರ್ ಕೊಡಬೇಕು, ಹಂಗಂತ ಗೊಬ್ಬರದಿಂದನೇ ಬರಲ್ಲ, ಕಮ್ಮಿ ಕೊಡಬೇಕು. ಮುಖ್ಯವಾಗಿ ಈ ಬೈಲು ಬರೋದಾದ್ರೆ ಎಷ್ಟು ಬೈಲಿದೆ ಸರ್? ಈ ಕ್ರೈಸಾಂಥಮಮ್ ಬಂದು 15 ಗುಂಟೆ ಬೈಲಲ್ಲಿದೆ, ಬೇರೆ ವೆರೈಟಿಗಳು 2 ಎಕರೆ ಇದೆ. ನೀವು 10 ಗುಂಟೆ ಆಗಿರ್ತಕ್ಕಂಥ ಜಾಗಕ್ಕೆ ಸೊ ಸ್ಟಾರ್ಟಿಂಗಲ್ಲಿ ಏನೆಲ್ಲ ತಯಾರಿಗಳು ಮಾಡ್ಕೊಂಡ್ರಿ ಅಂತ ಸರ್? ಚೆನ್ನಾಗಿ ಭೂಮಿನ ಒಣಗಿಸ್ಬೇಕು, ಬಿಸಿಲಿಗೆ ಬಿಡಬೇಕು. ಆಮೇಲೆ ಈಗ ಕೊಟ್ಟಿಗೆ ಗೊಬ್ಬರ ಹಾಕಿ ಚೆನ್ನಾಗಿ ರೋಟ್ರಿ ಹೊಡೆದು ಅದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಸ್ವಲ್ಪ ಕೊಟ್ಟು ಮತ್ತೆ ಡ್ರಿಪ್ ಹಾಕಿ ಮಂಚಿಂಗ್ ಮಾಡಿ ನಾರು ತಂದು ಬೆಡ್ಡು ಹೋಲ್ ಮಾಡ್ತೀವಲ್ಲ ಸರ್, ಅಲ್ಲೆಲ್ಲ ಚೆನ್ನಾಗಿ ತೇವಾಂಶ ನೋಡ್ಕೊಬೇಕು. ಹೋಲ್ ಮಾಡಿ ನಾರು ಹಾಕಿದ ನಂತರ ಆ ನಾರು ಹಾಕಿ ಹಂಗೆ ಸುಮ್ಮನೆ ಇರಬಾರ್ದು. ಹಾಕಿದ್ಮೇಲೆ ಆ ನಾರಿನ ಬುಡಬುಡಕ್ಕೂ ಸ್ವಲ್ಪ ಮಾರನೇ ದಿನ ಡ್ರೆಂಚಿಂಗ್ ಮಾಡಬೇಕು ನೀರು. ಡ್ರೆಂಚಿಂಗ್ ಮಾಡಿದ್ರೆ ನಾರು ನಮಗೆ ವೇಸ್ಟೇಜ್ ಬರೋಲ್ಲ. ಆ ವೇಸ್ಟೇಜ್ ಬರದೇ ಇರೋದು, ಒಂದು ನಾರು ಬಂದು 3 ರೂಪಾಯಿ 2 ರೂಪಾಯಿ ಇರುತ್ತಲ್ಲ ಸರ್, ಅದು ಇನ್ವೆಸ್ಟ್ಮೆಂಟು ಉಳ್ಕೊಳ್ಳುತ್ತೆ. ನಾವು ಮಾರನೇ ದಿನವೇ ನೀರು ಕೊಡಬೇಕು, ಅಂದರೆ ಭೂಮಿಯಿಂದ ಕೊಡಬಾರ್ದು. ಭೂಮಿಲಿ ಸಾಕಷ್ಟು ನೆನೆಸ್ಬಿಟ್ಟಿರ್ತೀವಿ ಬೆಡ್ಡು, ಆದರೆ ನಾವು ಬೂಮರ ಅಥವಾ ಏನಾದರೂ ಪಂಪ್ ಮುಖಾಂತರ ಬುಡ್ಬುಡಕ್ಕೂ ಒಂದು 50 ml ಇಂದ 100 ml ನೀರು ಕೊಟ್ಟರೆ
ಆ ನಾರು ಹೋಗಲ್ಲ, ಹಂಗೆ ಉಳ್ಕೊಳ್ಳಿ. ವರ್ಷಕ್ಕೊಂದ್ಸರಿ ಮಾಗಿ ಉಳುಮೆ ಅಂತ ಇರುತ್ತೆ, ಅಂದರೆ ಪ್ಲಗ್ ಅಂತ ಏನು ಕರಿತೀವಿ, ಸೊ ಇದನ್ನು ನೀವು ಪ್ರಿಫರ್ ಮಾಡ್ತೀರಾ? ಯಾವಾಗಲೂ ಮಾಡಿಸ್ತಿರ್ತೀರಾ? ಹಾಂ ಮಾಡ್ತೀವಿ ಸರ್. ವರ್ಷಕ್ಕೊಂದ್ಸರಿ ಈ ಮಳೆ ಕಮ್ಮಿ ಇರೋ ಕಾಲದಲ್ಲಿ ಆಗ ಉಳುಮೆ ಮಾಡಿ ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡ್ತೀವಿ ಭೂಮಿನ. ಏನು ಲಾಭಗಳು ಸರ್ ಇದರಿಂದ? ಇದರಿಂದ ಲಾಭ ಅಂದರೆ ರೋಗಾಣುಗಳು ಸಾಯ್ತವೆ ಸರ್, ಬಿಸಿಲಿಗೆ ನ್ಯಾಚುರಲಾಗಿ ಸಾಯಬೇಕು. ಈ ನೆಟ್ಟಾಕಿರೋದ್ರಿಂದ ಸ್ವಲ್ಪ ಬಿಸಿಲು ಮಾತ್ರ ಭೂಮಿಗೆ ಬೀಳ್ತಾ ಇರುತ್ತೆ, ಅದೆಲ್ಲ ಹಂಗೆ ಉಳ್ಕೊಂಡಿರುತ್ತೆ. ನಾವು ನೆಟ್ಟನ್ನು ತೆಗಿತೀವಿ, ಮತ್ತೆ ಈ ಹೂ ಮುಗಿದ ಮೇಲೆ ನೆಟ್ ತೆಗೆದಾಗ ಮತ್ತೆ ಅದು ಎಲ್ಲ ಡ್ರೈ ಆದಾಗ ಭೂಮಿ ಮತ್ತೆ ಫಲವತ್ತಾಗಿ ಬರುತ್ತೆ. ಮತ್ತೆ ಈಗ ಭೂಮಿ ತಯಾರಿ ಅಂತ ಬರುತ್ತೆ. ಹಾಂ, ಈಗ ಸಾಲಿಗೆ ಗೊಬ್ಬರವನ್ನು ಕೊಡೋದಾಗ್ಬೋದು, ಮತ್ತೆ ದಿಬ್ಬಗಳನ್ನು ಏರಿಸೋದಾಗ್ಬೋದು, ಮತ್ತೆ ಮಲ್ಚಿಂಗ್ ಆಗ್ಬೋದು. ಸೊ ಇದೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ, ಎಷ್ಟು ಗೊಬ್ಬರನ ಕೊಟ್ಟಿದ್ರಿ? ಈಗ 10 ಗಂಟೆ ಬಯಲಿಗೆ 2 ಲೋಡ್ ಗೊಬ್ಬರ ಕೊಟ್ಟಿದ್ದೀವಿ ಸರ್, ದೊಡ್ಡ ಟ್ಯಾಕ್ಟ್ರಲ್ಲೇ 2 ಲೋಡ್ ಗೊಬ್ಬರ ಕೊಟ್ಟಿದ್ದೀವಿ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ ರೋಟ್ರಿ ವೇಟ್ ಹೊಡೆದು ಸ್ವಲ್ಪ MOP MKP ಥರ ಹಾಕೊಂಡು, ಇದು DAP MOP ಮತ್ತು ಮೆಗ್ನೀಷಿಯಮ್ ಇವಿಷ್ಟು ಕೊಟ್ಟರೆ ಕಲರ್ ಚೆನ್ನಾಗಿ ಬರುತ್ತೆ. ಇದನ್ನು ಕೊಟ್ಬಿಟ್ಟು ದಿಬ್ಬೇರಿಸ್ಬಿಟ್ಟು ಮಂಚಿಂಗ್ ಮಾಡಿ ಮತ್ತು ನಾರು ಹಾಕ್ತೀವಿ ಸರ್. ನೀವು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಏನಿರುತ್ತೆ, ಸೊ ಇದನ್ನು ಯಾವ ಲ್ಯಾಟ್ರಲ್ಲು ಮತ್ತು ಎಷ್ಟು ಲ್ಯಾಟ್ರಲ್ಗಳನ್ನ ಬಳಸ್ತೀರಾ, ಅದು ಹೋಲಿಂದ ಹೋಲ್ಗೆ ಹೆಂಗಿರುತ್ತೆ ಸರ್? ಹೋಲಿಂದ ಹೋಲ್ಗೆ ಮೊದಲೆಲ್ಲ ಒಂದು ಕಾಲು ಅಡಿದು ಹಾಕ್ತಿದ್ವಿ, ಅದರಲ್ಲಿ ಸ್ವಲ್ಪ ಒಂದು ಹೋಲ್ ಬ್ಲ್ಯಾಕ್ ಆದ್ರೂ ಅಲ್ಲಿ ಪ್ಲ್ಯಾಂಟು ವೀಕ್ ಆಗಕ್ಕೆ ಬರ್ತಿತ್ತು. ಈಗ 1 ಅಡಿ ಹೋಲ್ ತೊಗೊಂಡಿದ್ದೀವಿ ಇನ್ಲೈನು, ಅದು ಹಾಕಿರೋದ್ರಿಂದ ಸ್ವಲ್ಪ ಅರ್ಧ ಗಂಟೆ ಕೊಡೋದನ್ನು 15 ನಿಮಿಷ ಕೊಟ್ಟರೆ ಸಾಕು, ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ. ಆದ್ರಿಂದ ಈಗ 1 ಅಡಿ ನಾಟ್ರಲ್ ಹಾಕಿ ನೀರನ್ನ ಹರಿಸ್ತಾ ಇದೀವಿ ಸರ್ ಇನ್ಲೈನು. ಸರಿನ, ಈ ಸಸಿನ ನಾಟಿ ಮಾಡೋದಂತ ಅಂದರೆ ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಅಂತರ ಏನು ಕೊಟ್ಟಿದ್ದೀರಾ, ಹೇಗಿದೆ ಅಂತ? ಸರ್ ಸಾಲಿಂದ ಸಾಲಿಗೆ 5.5 ಅಡಿ ಇರುತ್ತೆ ಸರ್, ಇದು ಬೆಡ್ಡಿಂದ ಬೆಡ್ಗೆ. ಆಮೇಲೆ 1 ಅಡಿ ಡಿಫ್ರೆನ್ಸಲ್ಲಿ ಹೋಲ್ ಮಾಡ್ತೀವಿ ನಾವು. ಅದು ಹೋಲ್ ಮಾಡಬೇಕಂದ್ರೆ ಹೆಂಗಂದರೆ, ಮಂಚಿಂಗ್ ಒಳಗಡೆ ಪೈಪ್ ಇರುತ್ತಲ್ಲ, ಬೆರಳಿಟ್ಕೊಂಡು ಆ ಡಿಪ್ಪರ್ ಎಲ್ಲಿದೆ ಅಲ್ಲೊಂದು ಕಡ್ಡಿಯಲ್ಲಿ ಹೋಲ್ ಮಾಡಿ ಮತ್ತು ಅಲ್ಲೇ ಹೋಲ್ ಪಂಚ್ ಮಾಡ್ತೀವಿ. ಅಲ್ಲಿ ಮಾಡೋದ್ರಿಂದ ತೇವಾಂಶ ಡೈರೆಕ್ಟು ಬುಡಕ್ಕೆ ಹೋಗುತ್ತೆ. ಆ ಥರ ಮಾಡಿ ಆಮೇಲೆ ನಾಟಿ ಮಾಡ್ತೀವಿ. ಅಂದರೆ ನೀವು ಪ್ರಿಫರ್ ಮಾಡ್ತಕ್ಕಂಥದ್ದು ಅಂದರೆ ಸಸಿಯನ್ನು ನಾಟಿ ಮಾಡೋ ಒಂದು ಸಾಲು, ಹಾಂ, ಅದು ಜಿಗ್ಜಾಗ್ ಇರುತ್ತೋ ಇಲ್ಲ ನೇರವಾಗಿ? ಜಿಗ್ಜಾಗ್ ಇರುತ್ತೆ ಸರ್. ಫಸ್ಟ್ ಲೈನು ನಾವು ಡ್ರಿಪ್ ಹಾಕ್ಬೇಕಂದ್ರೆ ಅಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ಏನು ಕಟ್ಟಿಂಗ್ ಕೊಟ್ಟಿರ್ತೀವೋ ಪೈಪು ಜಾಯಿಂಟ್ ಮಾಡಿರ್ತೀವೋ, ಎರಡನೇ ಪೈಪನ್ನು 1/2 ಅಡಿ ಕಟ್ ಮಾಡಿ ರಿಟರ್ನ್ ತೊಗೊಬೇಕು. ಆ ಡಿಪ್ಪರ್ಗೆ ಈ ಡಿಪ್ಪರ್ಗೆ ಜಿಗ್ಜಾಗ್ ಬರೋ ಥರನೇ ಇನ್ಲೈನ್ ಅಡ್ಜಸ್ಟ್ ಮಾಡಿಕೊಂಡು ಅದೇ ಥರ ಪ್ಲ್ಯಾನ್ ಮಾಡಿ ಪಂಚ್ ಮಾಡಬೇಕು ಅಲ್ಲ ಸರ್. ಸರಿನಾ, ಈ ಸಸಿಗಳ ಒಂದು ಅಂದರೆ ಕೊಳ್ಳೋದು ಬಂದರೆ ರೈತರಿಗೆ, ಅಂದರೆ ನಮ್ಮ ಈ ಚಿಕ್ಕಬಳ್ಳಾಪುರ ಕೋಲಾರದ ಭಾಗದ ರೈತರಿಗೆ ಅದೇನು ಕಷ್ಟ ಅಲ್ಲ, ಕಷ್ಟ ಅಲ್ಲ, ಸಿಗುತ್ತೆ. ಸೊ ಬೇರೆ ಡಿಸ್ಟಿಕ್ನ ರೈತರುಗಳಿಗೆ ಕೊಳ್ಳೋದಾದರೆ, ಅಂದರೆ ನೀವು ಹಾಕೋದು ಪ್ರಿಫರ್ ಮಾಡ್ತಕ್ಕಂಥ ನಾರುಗಳು ಯಾವುದು ಅಂದರೆ, ಏನು ಕೇಳ್ತಾ ಇದ್ದೀನಿ ಅಂದರೆ ಪರ್ಟಿಕ್ಯುಲರ್ ಆಗಿ ಈಗ ಕೋಲ್ಕತ್ತಾ ನಾರು ಕೆಲವೆಲ್ಲ ಒಂದು ವೆರೈಟಿ ವೆರೈಟಿ ಬಂದಿರೋದು ಬಂದಿದೆ. ಸೊ ಅದೇ ಒಂದು ರೈತರಿಗೆ ಒಂದು ಚಾಲೆಂಜ್ ಇರುತ್ತೆ ಸಸಿನ ಸೆಲೆಕ್ಟ್ ಮಾಡೋದು. ಸೆಲೆಕ್ಟ್ ಮಾಡ ಅದು ಭಾಳ ಮುಖ್ಯ ಸರ್, ಸೆಲೆಕ್ಟ್ ಮಾಡೋದು. ನೀವು ಹೇಗೆ ಮಾಡಿದ್ರಾ, ಎಲ್ಲಿಂದ ತಂದಿದ್ರಿ ಅಂತ? ಸರ್ ಕೋಲ್ಕತ್ತಾ ನಾರೇನೆ, ಇಲ್ಲಿ ಅಳಬ್ರು ಇದ್ದಾರೆ ಕೆಲವು ನರ್ಸರಿಗಳು, ಅವ್ರ ಹತ್ರ ನೋಡಿಕೊಂಡು ಹೊಸದಾಗಿ ಬಂದಿರೋ ನರ್ಸರಿಗಳು ಕೊಡ್ತಾರೆ ನಾರುಗಳು, ಸ್ವಲ್ಪ ಯಾವುದಂದ್ರೆ ಅದು ಕೊಟ್ಬಿಡ್ತಾರೆ. ಸ್ವಲ್ಪ ಅಳಬ್ರು ಇದ್ದಾರೆ, ಅವ್ರ ನಂಬಿಕೆ ಉಳಿಸ್ಕೊಂಡಿರೋಂಥ ನರ್ಸರಿಗಳಲ್ಲಿ ಆಯ್ಕೆ ಮಾಡಿದ ನಾರುಗಳನ್ನ ಅಲ್ಲಿ ತರ್ತೀವಿ ಸರ್ ನಾವು. ಅಂದರೆ ಈಗ ಏನಿದೆ ಕ್ರೈಸಂತಮಮ್ ವೈಟು, ಹಾಂ, ಸೊ ಇದಕ್ಕೆ ಎಷ್ಟು ಬಿದ್ದಿತ್ತು ಒಂದು ನಾರಿಗೆ? ಒಂದು ನಾರಿಗೆ 2 ರೂಪಾಯಿ ಸರ್. 2 ರೂಪಾಯಿ ಬಿದ್ದಿತ್ತು ಸರ್. ಸುಮಾರು 10 ಗುಂಟೆಗೆ ಎಷ್ಟು ಹಾಕಿದ್ರಿ ಸರ್? 10 ಗುಂಟೆಗೆ ನಾವು 4,800 ನಾರು ಬಿದ್ದಿದೆ ಸರ್. 4,000 ಅಂದರೆ ಒಂದು ಬೆಡ್ಗೆ 3 ಲೈನ್ಸ್ ಹಾಕಿದ್ದೀವಿ, ಮೂರು ನಾರು ಹಾಕಿದ್ದೀವಿ. ಓಕೆ ಸರ್, ಬುಡದಿಂದ ಬುಡಕ್ಕೆ ಸರ್ ಎಷ್ಟು ಅಂತರ? ಬುಡದಿಂದ ಬುಡಕ್ಕೆ ಸ್ಟ್ರೈಟಾಗಿ ಲೆಕ್ಕ ಹಾಕಿದ್ರೆ 1 ಅಡಿ ಬರುತ್ತೆ, ಕ್ರಾಸಾಗಿ ಲೆಕ್ಕ ಹಾಕಿದ್ರೆ 1/2 ಅಡಿ ಬರುತ್ತೆ. ಜಿಗ್ಜಾಕ್ ಟೈಪಲ್ಲಿ. ಸೊ ಈಗ ಸಸಿಗಳನ್ನು ನಾವು ನಾಟಿ ಮಾಡಿದ ಮೇಲೆ ಅಲ್ಲಿಂದ ಶುರುವಾಗುತ್ತೆ ಮೇಂಟೆನೆನ್ಸ್. ಮೇಂಟೆನೆನ್ಸ್ ಸರ್ ಅದನ್ನು ಹೇಗೆ ಮಾಡ್ತೀರಿ ನೀವು? ಮೇಂಟೆನೆನ್ಸ್ ಹೆಂಗೆ ಅಂದರೆ, ಈಗ ಸಸಿ ನಾಟಿ ಮಾಡಿದ್ಮೇಲೆ ಒಂದು 10 ದಿನ ಅದು ಚೇತರಿಸ್ಕೊಳ್ಳಿಕ್ಕೆ ಸರ್ ಹೋಗುತ್ತೆ ಸರ್ ಟೈಮ್. ಅಲ್ಲಿವರೆಗೂ ಯಾವುದೇ ಫರ್ಟಿಲೈಸರ್ ಕೊಡಲ್ಲ. ಅದಾದಮೇಲೆ ರೂಟ್ ಡೆವಲಪ್ಮೆಂಟ್ ಅಂತ ರೂಟ್ಸೇನು ಬೇಜಾನ್ ಥರ ರೂಟ್ ಡೆವಲಪ್ಮೆಂಟಿಗೆ ಕೊಟ್ಟಿದ್ದಾರೆ ಸರ್. ಆದರೆ ರೂಟ್ ಡೆವಲಪ್ಮೆಂಟ್ಗೆ ಒಂದ್ಸಾರಿ ನಾವು ಕೊಟ್ಟಾದಮೇಲೆ ಸೆಂಟ್ರಲ್ಲಿ ನಾವು ಬಯೋ ಇದು ಮಾಡ್ಕೊತೀವಿ ಸರ್, ಜೀವಾಮೃತ ಅಂತ ಒಂದ್ಸಾರಿ ಮಾಡ್ಕೊತೀವಿ. ಒಂದು ಟೈಮ್ ಅಥವಾ 2 ಟೈಮ್ ಜೀವಾಮೃತ ಕೊಡ್ತೀವಿ. ಆಮೇಲೆ 1261 ಅಂತ ಗೊಬ್ಬರ ಬರುತ್ತೆ, ಅದನ್ನು ವೀಕ್ಲಿ 1 ಟೈಮ್ ಅಂತ ಕೊಡ್ತೀವಿ. ಅದು ಕೊಟ್ಟಮೇಲೆ ಈ ನಾರು 1 ಅಡಿ 1/2 ಅಡಿ ಆಗ್ತಿದ್ದಂಗೆ 6 ಇಂಚ್ ಬರ್ತಿದ್ದಂಗೆ ಒಂದು ಪಿಂಚ್ ಮಾಡ್ತೀವಿ ಸರ್, ಬಂಚಸ್ ರೂಟ್ಸ್ ಸೈಡ್ಗಳೆಲ್ಲ ಓಪನ್ ಆಗೋಕ್ಕೆ. ಅದು ಓಪನ್ ಆದಮೇಲೆ ಈ ಕ್ರೈಸಂತಮ್ ಬಂದು ಒಂದೇ ಸಾರಿ ಪಿಂಚ್ ಮಾಡ್ತೀವಿ.
ಅದರಿಂದ ಅದು ಸಾಕಾಗುತ್ತೆ. ಇಲ್ಲಾಂದರೆ ಮೊಗ್ಗುಗಳು ಜಾಸ್ತಿ ಬರುತ್ತೆ. ಬೇರೆ ವೆರೈಟಿಗೆ ಹೋದರೆ ಎರಡೆರಡು ಸಾರಿ ಪಿಂಚ್ ಮಾಡಬೇಕಾಗುತ್ತೆ. ಈ ಕ್ರೈಸಂತಮ್ ಒಂದು ಸಾರಿ ಪಿಂಚ್ ಮಾಡೋದ್ರಿಂದ ಮೊಗ್ಗು ಸ್ವಲ್ಪ ಕಮ್ಮಿ ಬಂದು ಹೂ ದಪ್ಪ ಬಂದರೆ ಮಾರ್ಕೆಟಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಬರುತ್ತೆ. ಈ ವೆರೈಟಿನಲ್ಲಿ ಸರಿಸುಮಾರು ನೀವು ಪೈರು ನಾಟಿ ಮಾಡಿದಾಗಿಂದ ಹೂವಿನ ಕಟಾವ್ ಆಗೋವರೆಗೂ ಗೊಬ್ಬರಗಳನ್ನು, ಅಂದರೆ ಡ್ರಿಪ್ ಗೊಬ್ಬರ ಇರ್ಬೋದು ಮತ್ತು ಮಾಮೂಲಿ ಗೊಬ್ಬರಗಳಿರ್ಬೋದು, ಯಾವೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ಮೇಂಟೈನ್ ಮಾಡಿದ್ದೀರಾ? 10 ಗುಂಟೆ ಬೈಲಿಗೆ ಇದಕ್ಕೆ ಜಾಸ್ತಿ ಕೊಡಬಾರ್ದು ಸರ್. ಲಿಕ್ವಿಡ್ ಫರ್ಟಿಲೈಸರ್ಸ್ ಎಲ್ಲಾನು ಇದಕ್ಕೆಲ್ಲ ಒಂದು ಟೈಮ್ಗೆ 2-2 ಕೆಜಿ ಕೊಡ್ತೀವಿ ಸರ್. ಅದರಲ್ಲಿ ಫಸ್ಟು ಇನ್ನೇನು ಮಗ್ಗು ಬಿಡೋ ಅಂಥದ್ವರ್ಗೂ 1261 ಮತ್ತು CN ಇಷ್ಟರಲ್ಲೇ ತೊಗೊಂಡೋಗ್ತೀವಿ. ಮತ್ತು ಇನ್ನೇನು ಮಗ್ಗು ಸ್ಟಾರ್ಟ್ ಆಗುತ್ತೆ ಅನ್ನೋವಾಗ MKP 13045 ಮತ್ತು 37-37 ಅಂತ ಬರುತ್ತೆ. ಇದರಲ್ಲಿ ಹೂ ಬಿಡೋ ಅಂಥದ್ವರ್ಗೂ ಹೂ ಬಿಡೋ ಟೈಮಲ್ಲಿ ಇದನ್ನ ಕೊಟ್ಕೊಳ್ತೀವಿ ಸರ್. ಮಲ್ಚಿಂಗ್ನ ನೀವು ಹಾಕ್ತೀರಾ? ಹಾಂ, ಅಂದರೆ ಹಾಕಿದ್ದೀರಾ ಕೂಡ. ಸೊ ಪ್ರತಿ ಬಾರಿ ನೀವು ಯಾವ ಮಲ್ಚಿಂಗ್ನ ಪ್ರಿಫೇರ್ ಮಾಡ್ತೀರಾ? ಅಂದರೆ ಇದರಲ್ಲಿ ಹಲವಾರು ಕಲರ್ಗಳಿದ್ದಾವೆ, ಕಲರ್ ಇದೆ, ಮೈಕ್ರಾನ್ಗಳಿರುತ್ತೆ. ಅದ್ರ ಬಗ್ಗೆ ನಾವು 30 μ ತಗೊಂತೀವಿ ಸರ್. ಅದು ಯಾಕೆಂದರೆ ಅದು ಬಿಸಿಲಿನ ರಕ್ಷಣೆ ಕೊಡುತ್ತೆ ಸರ್. ಅದರಲ್ಲಿ ಮೈಕ್ರಾನು ಬಿಸಿಲಿನ ಕಿರಣಗಳು ಜಾಸ್ತಿ ಒಳಗಡೆ ಹೋಗಲ್ಲ, ಆ ಬೆಳೆನೂ ಚೆನ್ನಾಗಿ ಬರುತ್ತೆ. ಅದ್ಬಿಟ್ಟು ಲೋಕಲ್ದು 50 GSM ಅಂತ ಏನೇನೋ ಕೊಡ್ತಿದ್ದಾರೆ, 15 GSM ಅವೆಲ್ಲ ವರ್ಕ್ ಆಗಲ್ಲ ಸರ್. ಅಷ್ಟು ಕೆಲವು ಭಾಗದ ರೈತರು ಮಲ್ಚಿಂಗನ್ನು ಅಷ್ಟಾಗಿ ಬಳಸ್ತಾ ಇಲ್ಲ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನಲ್ಲಿ ಮಲ್ಚಿಂಗ್ ಬಳಸದೆ ಮತ್ತು ಬಳಸಿ ಮಾಡೋದ್ರಿಂದ ಏನೆಲ್ಲ ವ್ಯತ್ಯಾಸಗಳು? ಬಳಸದೆ ಇಲ್ಲೇ ಇದೆ ಸರ್, ಅಲ್ಲೊಂದು 10 ಗಿಡ ಹಾಕಿದ್ದೀವಿ ಮಲ್ಚಿಂಗ್ ಹಾಕ್ದೇ, ಅದ್ರ ಬೆಳವಣಿಗೆನೇ ಕುಂಠಿತ ಆಗೋದು ಸರ್. ಪಕ್ಕದಲ್ಲಿ ಕಳೆ ಬರುತ್ತೆ, ಮತ್ತು ತೇವಾಂಶ ಹಿಡಿದಿಟ್ಕೊಳ್ಳಲ್ಲ. ಅದರಿಂದ ಮಲ್ಚಿಂಗ್ ಹಾಕ್ಕೊಳ್ಳೇಬೇಕು ಸರ್. ಈ ಹೂ ಗಿಡಕ್ಕೆ ಮಾತ್ರ ಮಲ್ಚಿಂಗ್ ಇದ್ರೇ ಚೆನ್ನಾಗಿ ಬರುತ್ತೆ. ಸರಿ, ನಿಮ್ಮ ಅನುಭವದ ಪ್ರಕಾರ ಸರಾಸರಿ 1 ಎಕರೆಗಾಗಲಿ ಇಲ್ಲ ಇವಾಗ ಹಾಕಿರೋ 10 ಗುಂಟೆಗಾಗಲಿ ಎಷ್ಟು ಮಲ್ಚಿಂಗ್ ಶೀಟ್ ಬೇಕಾಗ್ಬೋದು ಸರ್? ಈಗ 10 ಗುಂಟೆಗೆ ಮಲ್ಚಿಂಗ್ ಅಂದರೆ ಅದು ನಾವು ತರಬೇಕಾದ್ರೆ 400 m ರೋಲ್ ಬರುತ್ತೆ ಸರ್. 400 m ರೋಲ್ಸ್ ಆದರೆ ಒಂದು ರೋಲ್ ಆದರೆ ಸಾಕು ಸರ್, 10 ಗುಂಟೆಗೆ. ಸರಿನಾ, ಈ ರೋಗಗಳ ಒಂದು ವಿಷಯಕ್ಕೆ ಬರೋದಾದರೆ ನೀವು ಪೈರಿಂದ ಹಿಡಿದು ಕೂಡ ಕೊನೆ ಕಟಾವಿನ ಹಂತದವರೆಗೂ ಏನೆಲ್ಲ ರೋಗಗಳ ಸಮಸ್ಯೆಗಳಿರುತ್ತೆ ಮತ್ತು ಮುಂಜಾಗ್ರತೆಯಾಗಿ ಕೂಡ ಏನೆಲ್ಲ ಕ್ರಮಗಳನ್ನ ವಹಿಸಬೇಕಾಗುತ್ತೆ ಸರ್? ಇದು ಏನಂದರೆ ಮುಂಜಾಗ್ರತೆ ಕ್ರಮ ಅಂದರೆ ಇದಕ್ಕೆ ಮೇನ್ ಮೇಜರ್ ಬಂದು ಥ್ರಿಪ್ಸು. ಮಳೆಗಾಲ ತೇವಾಂಶ ಜಾಸ್ತಿ ಆದರೆ ಇದಕ್ಕೂ ಕೊಳಪೆ ರೋಗ ಅಂತ ಬರುತ್ತೆ, ಸ್ಟೆಮ್ಮಿಂದ ಕೊಳೆತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಥ್ರಿಪ್ಸ್ ಬಗ್ಗೆ ಕಾನ್ಸಂಟ್ರೇಷನ್ ಕೊಡಬೇಕು. ಮಳೆ ತೇವಾಂಶ ಜಾಸ್ತಿ ಇದ್ದಾಗ ಫಂಗಿಸೈಡ್, ಅಂದರೆ ಈ ಕೊಳೆ ರೋಗ, ಈ ಡೌನಿ ಆ ಥರ ಬರುತ್ತೆ, ಅದಕ್ಕೆ ಫಂಗಿಸೈಡ್ಗೆ ಕಾನ್ಸಂಟ್ರೇಷನ್ ಕೊಡಬೇಕು ಸರ್. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗಿಡ ರೆಡಿ ಮಾಡೋವಾಗ ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಆಗ ಜಾಸ್ತಿ ರಿಸ್ಕ್ ಕಟ್ಕೊಬಾರ್ದು ಈ ಹೂ ಗಿಡದ ಬಗ್ಗೆ. ಈ ಯಾಕಂದರೆ ಹುಳ ತಿಂದ್ರೂ ಕಟ್ಟಾಗಿ ಮತ್ತೆ ಚಿಗುರು ಬರುತ್ತೆ. ಆ ಹುಳ ಬಂದಿದೆ ಅಂದ ತಕ್ಷಣ ಔಷಧಿಗಳು ಹೊಡ್ಕೊಂಡು ಆ ಹುಳನ ಥ್ರಿಪ್ಸ್ನ ಕಂಟ್ರೋಲ್ ಮಾಡ್ಕೊಂಡು ಮೇಯ್ನ್ ಮಗ್ಗು ಇನ್ನೇ ಸ್ಟಾರ್ಟ್ ಆಯಿತು ಅನ್ನೋವಾಗ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡಬೇಕು ಈ ಹೂ ಬಗ್ಗೆ. ಆಮೇಲೆ ಇದನ್ನು ಯಾವುದೇ ಔಷಧಿಗಳು ಹೊಡಿಬೇಕಂದ್ರೂ ಈ ವೈಟ್ ಬೆಳಿತೀವಿ ಅಂದರೆ 10 ಸಾರಿ ವಿಚಾರಿಸ್ಬೇಕು, ಗೊತ್ತಿದ್ದರೆ ಮಾತ್ರ ಔಷಧಿ ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ವೈಟ್ ಮೇಲೆ ಒಂದು ಸಣ್ಣ ಕಲೆ ಬಿದ್ದರೂ ಅದು ಹೋಯಿತು. ನಿರ್ದಿಷ್ಟ ಪ್ರಮಾಣದಲ್ಲೇ ಸ್ಪ್ರೇ ಮಾಡ್ಕೊಬೇಕಾಗ ಸರ್. ಅದರಲ್ಲಿ ಥ್ರಿಪ್ಸ್ಗೆ ಮತ್ತು ಮೈಟ್ಸು ಈ ಹಸಿರೇನು ಕಪ್ಪೇನು ಅಂತ ಬರುತ್ತೆ, ಇವೇ ಜಾಸ್ತಿ ಸರ್ ಬರೋದು. ಈ ಹುಳ ಈ ಸಡನ್ನಾಗಿ ಮಳೆ ಬಿದ್ದರೆ ಈ ಲದ್ದಿ ಹುಳ ಅಂತ ಬರುತ್ತೆ, ಅದು ಮೇಯ್ನ್ ಬಂದು ಗಿಡನೂ ಕಟ್ ಮಾಡುತ್ತೆ, ರಾತ್ರಿ ಹೊತ್ತು ಮಾತ್ರ ಆಚೆ ಬರುತ್ತೆ, ಮತ್ತು ಬೆಳಕಾಗ್ತಿದ್ದಂಗೆ ಒಳಗೋಗಿ ಸೇರಿಬಿಡುತ್ತೆ. ಆ ಹುಳ ಬಂದಾಗ ನೈಟ್ ಹೊತ್ತೇ ಸ್ಪ್ರೇ ಮಾಡ್ಬೇಕು ಸರ್, 6 ಗಂಟೆ ಮೇಲೆ. ವಿಶೇಷವಾಗಿ ನಾನು ಕೇಳೋದು, ನೀವು ಈ ಶೇಡ್ ನೆಟ್ಟನ್ನು ಬಳಸಿ ಮಾಡಿದ್ದೀರಾ ಈ 10 ಗುಂಟೆ ಜಾಗಕ್ಕೆ, ಸರಿಸುಮಾರು ಇದಕ್ಕೆ ನೀವು ಎಷ್ಟು ಖರ್ಚು ಮಾಡಿರ್ಬೋದು? 10 ಗುಂಟೆ ಅಂದರೆ ನಾವೀಗ 1 ಎಕರೆಗೆ 55,000 ರೂಪಾಯಿ ಬೀಳುತ್ತೆ ಸರ್ ಶೇಡ್ ನೆಟ್ಗೆ. ಆ ಶೇಡ್ ನೆಟ್ಟು ಕೋಲಾರದಿಂದ ಪರ್ಚೇಸ್ ಮಾಡಿದ್ರೆ ಸ್ಕ್ವೇರ್ ಫೀಟ್ ಬಂದು 18 ರೂಪಾಯಿ ಬಿತ್ತು ಸರ್ ನಮಗೆ. ಅದಕ್ಕೆ ನಾವು ಅಲ್ಲಿಂದ 1 ಎಕರೆಗೆ 55,000-60,000 ಆಗುತ್ತೆ ಸರ್, ಅಲ್ಲಿಂದ ತಂದಿದ್ದು ಇತ್ತಲ್ವಾ, ಅದಕ್ಕೆ ಇದಾಗ 10 ಗುಂಟೆಗೆ ನಾವು ಹೇಳ್ಕೊಂಡಿದ್ದೀವಿ. ನಾನು ಹೇಳ್ತಾ ಇರೋದು ಶೇಡ್ ನೆಟ್ಟಿಗೆ ಮಾತ್ರ ಅಷ್ಟಾಗಿದೆ, ಮತ್ತು ಈ ಕಡ್ಡಿ ಸಪ್ರೇಟು, ಈ ಒಲೆಯಕ್ಕೆ ದಾರ ಸಪ್ರೇಟು, ಮತ್ತು ಈ ಸೈಡ್ಸ್ಗೆಲ್ಲ ಬಿಡಬೇಕಾಗುತ್ತೆ ನೆಟ್ಟು, ಅದೆಲ್ಲ ಸಪ್ರೇಟು. ಅದೆಲ್ಲ ಸಪ್ರೇಟ್ ಹಾಕ್ಕೊಂಡ್ರೆ ಒಂದು ನೆಟ್ಗೇ 1 ಎಕರೆಗೆ 80-85,000 ಆಗುತ್ತೆ. ಕೂಲಿ ಬಂದುಬಿಟ್ಟು 30-35,000 ಕೂಲಿ ಆಗುತ್ತೆ ಈ ಶೆಡ್ ನೆಟ್ ಮಾಡಿಕೊಡ್ಲಿಕ್ಕೆ ಅವ್ರಿಗೆ.
ಮತ್ತು ಈ ಕಡ್ಡಿ ಒಂದು ಕಡ್ಡಿ ಈಗ ಬಂದುಬಿಟ್ಟು ಈಗೆಲ್ಲ ಈ ಪ್ಲೇಸ್ ಕಡ್ಡಿ ಮರಗಳೆಲ್ಲ ತೆಗೆದುಬಿಟ್ಟಿದ್ದಾರೆ. ಇದು ಬಂದು 15-20 ರೂಪಾಯಿ ತೊಗೊತಾಯಿದ್ದಾರೆ ಒಂದು ಕಡ್ಡಿಗೆ. ಈ ಕಡ್ಡಿ ತೊಗೊಂಡು ನಾವು ಸಾಲಿಂದ ಸಾಲಿಗೆ 10 ಅಡಿಗೆ ಕಡ್ಡಿ ಹಾಕ್ಕೊಂಡು ಒಂದು 12 ಅಡಿ ಡಿಸ್ಟೆನ್ಸ್ ಇಟ್ಕೊಂಡು ನಾವು 10 ಅಡಿ ಮೆಶ್ ತಂದು ಅದಕ್ಕೆ ಇದಕ್ಕೆ ಜಾಯಿನ್ ಮಾಡಿ ಕಡ್ಡಿ ಸೆಂಟ್ರಲ್ ಸೇರಿಸಿ ಹೊಲ್ಕೊಡ್ತಾರೆ ಸರ್. ಅದು ಸರಿನಾ? ಈಗಿರ್ತಕ್ಕಂಥ ಏನು ಬೆಳೆ ಇದೆಯಲ್ಲ, ಹೌದು, ಇದು 8ನೇ ದಿನದ ಬೆಳೆ, ಮತ್ತು ಕಟಾವಿನಲ್ಲಿ ಹೇಗೆಲ್ಲ ಇಳುವರಿ ಬರ್ತಾ ಇದೆ ಸರ್? ಈಗ 3 ತಿಂಗಳು 15 ದಿನಕ್ಕೆ ಇದು ಶ್ಯಾಂಪಲ್ ಆಯ್ತು ಸರ್. ಫಸ್ಟ್ನೇ ಶ್ಯಾಂಪಲಲ್ಲೇ ಒಂದು ಬ್ಯಾಗ್ ಸಿಕ್ಕಿತ್ತು. ಒಂದು ಬ್ಯಾಗ್ ಅಂದರೆ ನಾವು 28 ಕೆಜಿ ಬ್ಯಾಗ್ ಮಾಡ್ತೀವಿ, ಅದರಲ್ಲಿ 2 ಕೆಜಿ ಲೆಸ್ ಮಾಡಿ 26 ಕೆಜಿ ನಮ್ಗೆ ಕೊಡ್ತಾರೆ ಮಾರ್ಕೆಟಲ್ಲಿ. ಆಮೇಲೆ 3 ಕಟಿಂಗ್ ಆಗಿದೆ ಸರ್. ಈಗ ಇದು 3 ಕಟಿಂಗ್ ಸ್ಟಾರ್ಟಿಂಗಲ್ಲಿ ರೇಟ್ ಇತ್ತು ಸರ್, ಅದು 300-350 ರೂಪಾಯಿ ಇತ್ತು. ಸೆಂಟ್ರಲ್ಲಿ 2ನೇ ಕಟಿಂಗ್ ಬಂದುಬಿಟ್ಟು 210 ಬಂತು, ಮತ್ತು 3ನೇ ಕಟಿಂಗ್ ಬಂದುಬಿಟ್ಟು 150 ಮಾರಿದ್ರು. ಈಗ ನೆನ್ನೆ ಕಳಿಸಿದ್ದೀವಿ, 220 ರೂಪಾಯಿ ಮಾರಿದ್ದಾರೆ ಕೆಜಿ. ಇದು ಒಂದೊಂದು ದಿನ ಫಂಕ್ಷನ್ ಹೆಂಗಿದ್ರೆ ಹಂಗೆ, ಜಾಸ್ತಿ ಫಂಕ್ಷನ್ಸ್ ಇದ್ದರೆ ಜಾಸ್ತಿ ರೇಟ್ ಆಗುತ್ತೆ ಸರ್. ಈಗ ಓವರಾಲ್ ಎಂಟೈರ್ ನಿಮ್ಮ 10 ಕುಂಟೆ ಬೆಳೆಗೆ ಬರೋದಾದರೆ, ಸೊ ಎಯಿಂದ ಝಡ್ವರೆಗೂ ಅಂದರೆ ಪ್ರತಿಯೊಂದು ಖರ್ಚುಗಳನ್ನು ಲೆಕ್ಕ ಹಾಕಿ, ಸೊ ಎಷ್ಟೆಲ್ಲ ಇನ್ವೆಸ್ಟ್ ಆಗಿರ್ಬೋದು ಈ 10 ಕುಂಟೆ ಬೈಲಿಗ? 10 ಕುಂಟೆಗೆ ಏನಿಲ್ಲ ಅಂದ್ರೂ 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಆಗಿದೆ ಸರ್. ನೆಟ್ಟಿಂದ ಹಿಡಿದು ಅಂದರೆ ಈಗ ಈ ಹೂವಿನಲ್ಲೇ ಆಗಲಿ ನಿಮಗೆ ಯಾವ ರೇಟು ಸಿಕ್ಕಿದ್ರೆ ಒಂದು ಸೂಕ್ತವಾದ ಬೆಲೆ ಅಂತ ಅನ್ಸುತ್ತೆ? ಈ ಹೂವಿಗೆ ಆಗೋದಿಲ್ಲ, ನಾವು ಮಾಡಿದಂಥ 3 ತಿಂಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು ಅಂದರೆ ಏನು ರೇಟಲ್ಲಿ ಹೋಗ್ಬೋದು ಸರ್? ಅದರಲ್ಲೂ ಈ ವೈಟು ಬಂದು ಈ ಕ್ರೇಷ ಅಂತ ಬಂದುಬಿಟ್ಟು 150-200 ರೂಪಾಯಿ ಮೇಲೆ ಹೋದರೆ ನಮಗೆ ಲಾಭ ಸಿಗುತ್ತೆ ಸರ್, ಅದರೊಳಗಡೆ ಬಂದರೆ ಲಾಭ ಸಿಗಲ್ಲ ಸರ್. ಇನ್ನು ಒಟ್ಟು ಇದುವರೆಗೂ ನೀವು ಕಟ್ ಮಾಡಿರ್ತಕ್ಕಂಥದ್ದು ಅಂದಾಜು ಎಷ್ಟು ಹೂವನ್ನು ಕಟಾವು ಮಾಡಿರ್ಬೋದು? ಈಗ ಅಂದಾಜು 750 ಕೆಜಿ ಹೋಗಿದೆ ಸರ್. 750 ಕೆಜಿ, ಸೊ ಎಲ್ಲಾನು ಸರಾಸರಿ ಏನು ರೇಟಲ್ಲಿ ಹೋಗಿದೆ ಸರ್? ಸರಾಸರಿ ಬಂದು 200 ರೂಪಾಯಿ ಹೋಗಿದೆ ಸರ್. ಈಗಿನ ಒಂದು ಬೆಳೆಯಲ್ಲಿ ಸೊ ನಿಮಗೆ ಯಾವೆಲ್ಲ ರೇಟ್ಗಳು ಹೋಗಿದ್ದಾವೆ, ಮತ್ತು ಈ ಬೆಳೆ ಮುಗಿಯೋದ್ರೊಳಗಡೆ ಸೊ ಎಷ್ಟು ಒಟ್ಟಾರೆ ನಿಮ್ಮ ಖರ್ಚು ಕಳೆದು ಎಷ್ಟು ಲಾಭ ಸಿಗ್ಬೋದು ಸರ್? ಈ ಬೆಳೆ ಮುಗಿಯೋದ್ರೊಳಗಡೆ ಅಂದರೆ ಈಗ ಒಂದೊಂದು ಟೈಮು 200 ರೂಪಾಯಿ ಇದೆ, 200 ಆದರೆ ರೈತನ ಲಾಸ್ ಆಗಲ್ಲ, ಒಂದೊಂದು ಟೈಮ್ 500 ರೂಪಾಯಿ ಆಗುತ್ತೆ. ಇದು 10 ಕುಂಟೆ ಬೈಲಿಗೆ ಏನಿಲ್ಲ ಅಂದರೂ ಸರಾಸರಿ 2-2.5 ಟನ್ ಕೊಯ್ಬೋದು ಸರ್ ಇದು. ಈಗ ನಾನು ನಿರೀಕ್ಷೆ ಮಾಡಿರೋದು ನಾನು 200 ರೂಪಾಯಿ ಇಟ್ಕೊಂಡಿದ್ದೀನಿ ಸರ್, ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. 500ಗೆ ಹೋದರೆ ನಮ್ಮ ಮನೆ ಬರ, 200 ಅಂದ್ರೂ ನನಗೆ ಇವಾಗ 2 ಟನ್ ಹೋದರೆ 4 ಲಕ್ಷ ರೂಪಾಯಿ ಆದಾಯ, 4 ಲಕ್ಷ ರೂಪಾಯಿ ಉಳಿಯುತ್ತೆ, ಅದರಲ್ಲಿ ಒಂದು 1 ಲಕ್ಷ ರೂಪಾಯಿ ಖರ್ಚೇ ಹೋಗುತ್ತೆ ಸರ್. ಒಟ್ಟಾರೆ ಒಂದು 3 ಲಕ್ಷ ಅಂತೂ ಉಳಿತೆ. ಸೊ ಇದು ಎಷ್ಟು ದಿನದ ಒಂದು ಬೆಳೆ ಸರ್ ಕಂಪ್ಲೀಟ್ ಆಗೋದಕ್ಕೆ? ಕಂಪ್ಲೀಟ್ ಆಗಲಿಕ್ಕೆ ಇದು 4-4.5 ತಿಂಗಳು ತಗೊಳ್ಳುತ್ತೆ ಸರ್. ಈಗೇನೋ ಶೆಡ್ ನೆಟ್ಟಿದೆ, ಸೊ ಈ ಬೆಳೆಯನ್ನು ಕಂಪ್ಲೀಟ್ ಆದ ಮತ್ತೆ ನೀವು ಬೇರೆ ಏನನ್ನು ಪ್ಲ್ಯಾನ್ ಮಾಡ್ತೀರಾ? ಅಂದರೆ ಯಾಕೆಂದರೆ ಮಲ್ಚಿಂಗ್ ಇರುತ್ತೆ, ಡ್ರಿಪ್ ಇರುತ್ತೆ, ಸೊ ಹಾಗಾಗಿ ಒಂದೇ ಬೆಳೆಗೆ ಎಲ್ಲ ಕಂಪ್ಲೀಟ್ ಮಾಡಿಬಿಡ್ತೀರಾ ಹೇಗೆ ಸರ್? ಆಲ್ಮೋಸ್ಟ್ ಒಂದೇ ಬೆಳೆಗೆ ಕಂಪ್ಲೀಟ್ ಮಾಡಿದ್ರೆ ಬೆಟರ್ ಸರ್. 2ನೇ ಕ್ರಾಪ್ಗೆ ಏನಂದರೆ ಈಗ ಶೆಡ್ ನೆಟ್ಟು ಸಮ್ಮರ್ ಮುಗೀತಾ ಬಂತು, ಇನ್ನಿನ ರೈನಿ ಸೀಸನಲ್ಲಿ ಮಳೆ ಬರ್ತಾ ಇರುತ್ತೆ, ಮಳೆ ಬಂದರೆ ಹೂ ಡ್ರೈ ಆಗೋಲ್ಲ ಸರ್, ಇಲ್ಲೇ ಕೊಳ್ತೋಗ್ತವೆ. ಮಳೆ ಬಿದ್ದರೆ ಒಂದು ದಿನ ಮಳೆ ಬಂದರೆ 2 ದಿನ ಟೈಮ್ ತಗೊಳುತ್ತೆ ಸರ್ ಈ ಹೂವಲ್ಲಿ ನೀರು ಆರಲಿಕ್ಕೆ. ಆದಷ್ಟು ಈ ಶೇಡ್ ನೆಟ್ ಪ್ಲ್ಯಾನ್ ಏನೇ ಇದ್ರೂ ನವಂಬರ್ ಎಂಡಿಂದ ಮೇ ಅಥವಾ ಜೂನಿಗೆ ಲಾಸ್ಟ್ ಮಾಡ್ಬೇಕು ಸರ್. ಅದ್ರ ಮೇಲೆ ಇಟ್ಕೊಂಡ್ರೆ ಶೇಡ್ ನೆಟ್ಟಲ್ಲಿ ಹೂವು ಬೆಳೆಯೋಕ್ಕಾಗಲ್ಲ. ರೈತರು ಸುಮ್ಮನೆ ಅದು ಶೆಡ್ ನೆಟ್ ಅಂತ ಹೋಗಿ ಜೂನು ಜುಲೈ ಆ ಥರ ಇಟ್ಕೊಂಡ್ರೆ ಹೂವು ನೀರು ಆರಲ್ಲ. ಆಗೇನಿದ್ರೂ ಫಾಲೋಸಲ್ಲಿ ಬೆಳೆಯೋದು ಬೆಟರ್ ಸರ್. ಶೇಡ್ ನೆಟ್ಟಲ್ಲಿ ಮಾತ್ರ ಮೇ ನಂತರ ಕಷ್ಟ. ಒಂದು ಮುಖ್ಯವಾದಂಥ 2 ವಿಷಯಗಳಿದ್ದಾವೆ, ಅದೇನಂತಂದರೆ ಒಂದು ಲೈಟಿಂಗು, ಮತ್ತು ಈ ಗಿಡ ಬೆಳೆದಂಗೆ ಎಲ್ಲ ಸಪೋರ್ಟ್ಗೆ ಕಡ್ಡಿ ಕೊಟ್ಟಿದ್ದೀರಿ ನೀವು? ಹೌದು ಸರ್. ಸೊ ಈ ಎರಡರ ಬಗ್ಗೆ ಹೇಳೋದು ಅದು ಲೈಟಿಂಗ್ ಸರ್. ಇದು ಕ್ರೈಶಾಂತಮ್ಗೆ ಬಂದು ನಾವು ಸ್ವಲ್ಪ ಇದು ಫಸ್ಟ್ ಟೈಮ್ ಬೆಳೆಯೋಕ್ಕೆ ಹೋಗಿ ಸ್ವಲ್ಪ ಗೊತ್ತಾಗಲಿಲ್ಲ. 5 ದಿನ ಲೈಟ್ ಜಾಸ್ತಿ ಕೊಟ್ವಿ ಸರ್. 5 ದಿನ ಲೈಟ್ ಜಾಸ್ತಿ ಕೊಟ್ಟಿದ್ದಕ್ಕೆ ಆಲ್ಮೋಸ್ಟ್ 3/4 ಅಡಿ ಜಾಸ್ತಿ ಆಗಿ ಬೆಳೆದಿದೆ. 20-25 ದಿನ ಸಾಕಂತ ಇದು. ನಾವು 1 ತಿಂಗಳ ಮೇಲೆ 2 ದಿನ ಲೈಟ್ ಕೊಟ್ಟಿದ್ದೀವಿ. ಯಾಕೆಂದರೆ ಈಗ ಹೇಳಿದ್ರಲ್ಲ 25 ದಿನ ಅಂತ, ಇದು ಯಾವ ಹಂತದಲ್ಲಿ? ಈಗ ಇದು ಹೂಣಿದ 10 ದಿನದಿಂದ ಸ್ಟಾರ್ಟ್ ಮಾಡ್ಬೇಕು ಸರ್. ಸ್ಟಾರ್ಟ್ ಮಾಡ್ಬೇಕು. ಐದರಿಂದ ಹತ್ತು ದಿನ ಸ್ಟಾರ್ಟ್ ಮಾಡಿದ್ದರಿಂದ 20 ದಿನ ಇಲ್ಲ 20 ದಿನ ಸರ್. ಆಮೇಲೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಹ್ಯಾಮರಿದ್ರೂ ಜಾಸ್ತಿ ಬೆಳವಣಿಗೆ ಆಗ್ಬಿಡುತ್ತೆ ಸರ್. ಈಗ ಇರ್ತಕ್ಕಂಥದ್ದು ನಿಮ್ಮ ಪ್ರಕಾರ ಸ್ವಲ್ಪ ಜಾಸ್ತಿ ಬೆಳವಣಿಗೆ ಆಗಿದೆಯಾ? ಜಾಸ್ತಿ ಬೆಳವಣಿಗೆ ಆಗಿದೆ ಸರ್. ಏನಂದರೆ ಈಗ ಒಂದೊಂದು ಟೈಮು ಪ್ಲ್ಯಾನ್ ಚೇಂಜ್ ಮಾಡ್ಕೊಂಬ ಸರ್.
ಇದರ ಲೈಟಿಂಗಲ್ಲೇ, ಲೈಟಿಂಗ್ ಕೊಟ್ಟಮೇಲೆ ಮುಗೀತು ಸರ್ ಇದು. ಲೈಟ್ ತೆಗೆದ್ರೆ ಮಗು ಬಂದ್ಬಿಡುತ್ತೆ. ಲೈಟಿಂಗ್ ಈಗ ಇನ್ನೂ ಒಂದು 10 ದಿನ ಮುಂಚೆ ಬರಬೇಕಂದ್ರೆ ಬೇಕಾದ್ರೆ 15 ದಿನಕ್ಕೆ ಲೈಟ್ ತೆಗಿಬೋದು ಸರ್. ಲೈಟ್ ತೆಗೆದ್ಮೇಲೆ 60 ದಿನಕ್ಕೆ ಹೂ ಶ್ಯಾಂಪಲ್ ಆಗುತ್ತೆ ಸರ್. ಮತ್ತು ಇದು ಗಿಡ ಜಾಸ್ತಿ ಬೆಳೆದಿರೋದ್ರಿಂದ ಈ ಥರ ಕಡ್ಡಿಗಳಾಕಿ ಅದಕ್ಕೆ 4 ಲೇಯರ್ ದಾರ ಎಳೆದಿದ್ದೀವಿ ಸರ್. ದಾರ ಎಳೆದು ಸೆಂಟ್ರಲ್ ಜಿಗ್ಜಾಗ್ ಥರ ದಾರ ಎಳೆದಿದ್ವಿ, ಒಂದು ಗಿಡದಿಂದ ಗಿಡಕ್ಕೆ ವಾಲ್ಕೊಂಬಾರ್ದು ಅಂತ. ಮತ್ತು ಮೇಲೆ ಕಡೆ ಒಂದು ಕಡೆ ಜಿಗ್ಜಾಗ್ ಮಾಡಿದ್ದೀವಿ ಸರ್. ಇಲ್ಲಿ ನೋಡಿ, ಇಲ್ಲಿ ಟೈನ್ ದಾರ ತಗೊಂಡು ಅದು ಈ ಗಿಡದ ಮೇಲೆ ಬೀಳಬಾರ್ದು ಅಂತ ಅಲ್ಲಲ್ಲಲ್ಲಿ ಟ್ಯಾಗ್ ಹಾಕಿದ್ದೀವಿ. ಇಲ್ಲಾಂದರೆ ಗಾಳಿಗೆ ಏನಾಗುತ್ತೆ, ಹೂ ಮೇಲೆ ನೀರು ಬಿದ್ದಾಗ ತೂಕಕ್ಕೆ ಒಂದು ಸೈಡ್ ಎಲ್ಲ ವಾಲ್ಕೊಂಬಿಡುತ್ತೆ ಸರ್. ಒಂದು ಸಾರಿ ವಾಲ್ಕೊಂಡ್ರೆ ಅದನ್ನು ಗಿಡ ಮತ್ತೆ ರೆಡಿ ಮಾಡೋಕ್ಕಾಗಲ್ಲ. ನೀವು ಹೇಳಿದ್ರೆ ಈ ವೈಟ್ ಕ್ರೈಸಾಂಥೆಮಮ್ನ ಮಲ್ಟಿಪರ್ಪಸ್ಸು ಅಂತಂದರೆ ನಾವು ಹೊಲದು ಮಾಲೆ ಕಟ್ಟಲಿಕ್ಕೆ ಮತ್ತು ಬುಡ ಸಮೇತ ತೆಗೆದು ಶೋಗೆ ಕೂಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಫ್ಲವರ್ ಆಗಿ ಅಂತ ಕೂಡ ಹೇಳಿದ್ರಿ. ಸೊ ಇದನ್ನು ಹೆಚ್ಚಾಗಿ ಯಾವ ವಿಧಾನದಲ್ಲಿ ರೈತರು ಬಳಸ್ತಾರೆ ಮತ್ತು ಅದು ಮಾರ್ಕೆಟ್ ಮೇಲೆ ಡಿಪೆಂಡ ಹೇಗೆ? ಇದು ಜಾಸ್ತಿ ಮಾರ್ಕೆಟ್ ಮೇಲೆ ಡಿಪೆಂಡ್ ಸರ್. ಯಾಕಂದರೆ ಜಾಸ್ತಿ ಡೆಕೋರೇಷನ್ಗೆ ಹೋಗುತ್ತೆ. ಇದು ಸ್ಟೆಮ್ ಬಂದು ಲೆಂತ್ ಬರುತ್ತೆ ಸರ್. ಈ ಥರ ಲೆಂತ್ ಬಂದಾಗ ಇದನ್ನು ಕಟ್ ಮಾಡಿ ಡೆಕೋರೇಷನ್ಗೆ ಅಲ್ಲಿ ಚುಚ್ತಾರೆ ಸರ್. ಮತ್ತು ಇದನ್ನು ಬಂಚ್ ಕಟ್ಟಿಂಗ್ ಅಂತ ಬರ್ತಾರೆ. ಆ ಬಂಚ್ ಕಟ್ಟಿಂಗ್ ಮಾಡಿದಾಗ ಅರ್ಧ ಗಿಡಕ್ಕೆ ಕಟ್ ಮಾಡ್ಕೊಂಬಿಟ್ಟು ಇಡೀ ಕಟ್ ಮಾಡಿ ಅದನ್ನು ಬೇರೆ ಕಡೆ ಹೈದರಾಬಾದ್ ಈ ಕಲ್ಕತ್ತಾ ಆ ಸೈಡ್ ಕಳಿಸ್ತಾರೆ ಸರ್. ತುಂಬ ತುಂಬ ಬ್ಯುಸಿ ಟೈಮನ್ನು ನನಗೆ ಕೊಟ್ಟಿದ್ದಕ್ಕೆ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಅಂದರೆ ಬೇರೆ ರೈತರಿಗೂ ಕೂಡ ಹೆಲ್ಪ್ ಆಗಂಗೆ ನನಗೆ ಕೊಟ್ಟಿದ್ದಕ್ಕೆ ಸರಿ ತುಂಬ ಥ್ಯಾಂಕ್ ಯು ಸರ್. ಥ್ಯಾಂಕ್. ಇಷ್ಟೆಲ್ಲ ಮಾಹಿತಿ ನೀವು ಕಲೆಕ್ಟ್ ಮಾಡಿ ನಮಗೋಸ್ಕರ ಬಂದು ರೈತರನ್ನು ಒಂದು ಏನಂದರೆ ಈ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಎಲ್ಲರೂ ನೋಡೋ ಥರ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮಗೂ ಧನ್ಯವಾದಗಳು ಸರ್.